press the bell icon on the YouTube app and never miss another update. Hello students, so today in part 2 of the chapter Matter in Our Surroundings, Matter in Our Surroundings, part 2. So in the last class, we were talking about the intermixing, right? So we took water, we mixed ink with that water turns into a colored solution. We mixed potassium permanganate into the water, it becomes colored solution. We mixed salt water with water, it becomes salt solution. Sugar solution. So this intermixing, right? That intermixing of particles. You know, particles could intermix after the way. Intermixing of particles of two different types of matter, of two different types of matter. Different types of matter on their own. Artha aita? See, a matter, ink is a matter, water is a matter. There are two types of matter, and these two matter have their own particles. Particles of ink, particles of water. When you just let the ink to flow into water, it mix up with water, which means that the particles of ink and the particles of water, they are intermixing. They are intermixing on their own. Neena alone mix maadtilla, you are not going and you are not mixing there. Sumne bittana pandre aru padiga mix aagtave, avul padavige mix aagtave, which means that the intermixing of particles of two different types of matter, they just mix up on their own. We call this intermixing as a diffusion. We call it as what? Diffusion. Diffusion. And we came to know that water, say cold water, say hot water, potassium permanganate, crystals of potassium permanganate, if you mix them in cold and hot water, you came to know that in hot water, the solution turns very quickly as a pink solution. It turns into pink color very quickly. It takes less time here, which means that the intermixing process, the process of diffusion in the second case is very fast. Therefore, on heating, heat kottaga, matter ge heat kottaga, diffusion process fast agutte, intermixing fast agutte. On heating, diffusion fastens. Diffusion will be faster. Diffusion is faster when it is heated. Hagagi diffusion process fast agutte yavaga heat kottaga. So today let's talk about the next property. Particles of matter attract each other. ಆ ಪಾರ್ಟಿಕಲ್ಸ್ಗಳು ಒಂದನ್ನೊಂದು ಅಟ್ರ್ಯಾಕ್ಟ್ ಮಾಡ್ತವೆ ಅಂತ ಇನ್ನೊಂದು ಪ್ರಾಪರ್ಟಿ. ಪಾರ್ಟಿಕಲ್ಸ್ ಆಫ್ ಮ್ಯಾಟರ್ ಅಟ್ರ್ಯಾಕ್ಟ್ ಈಚ್ ಅದರ್. Attract each other. Suppose you take a nail, iron nail, mole. Nail. Take a chalk piece. Take a rubber band.
try to break these things. Try to break these things either by hammering, andre suttige tagond hodibekidna hammering, either by crushing, idne itra crush madbeku chakvisanna crushing, or either by cutting, cut madodru mukantara adru em madbeku avana break madbeku odibeku anta. In which case it is very difficult to break. In iron case, it is very difficult to break them. In chakvis also, you need some force. You need some, you know, the big force to crush it. Crush madbeku andre force beku. Rubber band also, you can cut that by taking scissor. But if you elongate that, it again comes back to its position when you leave that. When you stretch that, it elongates. When you leave that, it comes back to its original shape. Here, the particles of these substances, they are very, very close. They are very, very close. Suppose this is iron nail. I zoomed that iron nail to a maximum amount. Say we got the particles of iron nail. They are very, very close. They are closely packed. Why it is very difficult to break this iron nail? ಮೊಳೆಯನ್ನು ಮುರಿಲಿಕ್ಕೆ ಅಥವಾ ಹೊಡಿಲಿಕ್ಕೆ ಯಾಕೆ ಭಾಳ ಕಷ್ಟ ಆಗುತ್ತೆ? ವೈ ಇಟ್ ಇಸ್ ಡಿಫಿಕಲ್ಟ್? ವೈ ವಿ ನೀಡ್ ದಟ್ ಫೋರ್ಸ್? ವೈ ವಿ ನೀಡ್ ಟು ಅಪ್ಲೈ ದಟ್ ಬಿಗ್ ಫೋರ್ಸ್? ಆರ್ ವೈ ದಿ ಚಾಕ್ ನೀಡ್ಸ್ ಎ ಬಿಗ್ ಫೋರ್ಸ್ ಟು ಬ್ರೇಕ್? ವೈ ವಿ ನೀಡ್ ಎ ಬಿಗ್ ಫೋರ್ಸ್ ಟು ಕ್ರಶ್ ದಟ್ ಚಾಕ್? ವೈ ವಿ ನೀಡ್ ಎ ಬಿಗ್ ಫೋರ್ಸ್ ಟು ಬ್ರೇಕ್ ದಟ್ ರಬ್ಬರ್ ಬ್ಯಾಂಡ್ ಬೈ ಸ್ಟ್ರೆಚಿಂಗ್? ಬಿಕಾಸ್ ದಿ ಪಾರ್ಟಿಕಲ್ಸ್ ಆಫ್ ದೆಮ್ ಆರ್ ವೆರಿ ಕ್ಲೋಸ್. So in some case the particles are very close, in some cases the particles are little far away compared to other materials. Here in iron case the particles are so close, in chalk piece they are close but not that as in case of iron. In case of rubber also the particles are close. Why we need a force to break them? Because they have a force of attraction. The particles of these medium, these materials, they have force of attraction between the particles. Aa particles gala madde ondu force of attraction irutte. Between the particles we have a force of attraction between those particles. This attraction force between the particles of these materials held the particles or hold the particles together. The particles are together because of this force of attraction. If there is no force of attraction between the particles, aa particles gala madhye force illa andidre, attraction force illa andidre, you may not see that object. ನಿಮಗೆ ರಬ್ಬರ್ ಕಾಣ್ತಿದ್ದಿಲ್ಲ, ಐರನ್ ನೇಲು ಸಿಗ್ತಿದ್ದಿಲ್ಲ. ಸೊ ದೋಸ್ ಅಟ್ರಾಕ್ಷನ್ ಫೋರ್ಸಸ್ ಬಿಟ್ವೀನ್ ದಿ ಪಾರ್ಟಿಕಲ್ಸ್, ದಟ್ ಅಟ್ರಾಕ್ಷನ್ ಫೋರ್ಸ್ ಹೋಲ್ಡ್ ದಿ ಪಾರ್ಟಿಕಲ್ಸ್ ಟುಗೆದರ್. ದ ಅಟ್ರಾಕ್ಷನ್ ಫೋರ್ಸ್ ಬಿಟ್ವೀನ್ ದಿ ಪಾರ್ಟಿಕಲ್ಸ್, ದಟ್ ಫೋರ್ಸ್ ಹೋಲ್ಡ್ ದಿ ಪಾರ್ಟಿಕಲ್ಸ್ ಆಫ್ ದಟ್ ಮೀಡಿಯಮ್ ಆರ್ ಮಟೀರಿಯಲ್ ಟುಗೆದರ್, ಒಟ್ಟಿಗೆ ಇಟ್ಕೊಂಡಿದ್ದಾವೆ ಏನು ಆ ಫೋರ್ಸ್. ವಿಚ್ ಮೀನ್ಸ್ ದಟ್ ದಿ ಪಾರ್ಟಿಕಲ್ಸ್ ಆಫ್ ಎ ಮಟೀರಿಯಲ್ ಆರ್ ಮ್ಯಾಟರ್ ಹ್ಯಾವ್ force of attraction between them. They have a force of attraction, or else they attract each other. The particles of that material attract each other. ಒಂದಕ್ಕೊಂದು ಅಟ್ರಾಕ್ಟ್ ಮಾಡ್ತವೆ, ಒಂದಕ್ಕೊಂದು ಆಕರ್ಷಣೆ ಮಾಡ್ತವೆ. ಸೊ ದಟ್ ಫೋರ್ಸ್ ಇಸ್ ನೀಡೆಡ್ ಟು ಮೇಕ್ ಆಲ್ ದ ಪಾರ್ಟಿಕಲ್ಸ್ ಟು ಬಿ ಪ್ರೆಸೆಂಟ್ ಟುಗೆದರ್. ದಟ್ಸ್ ವೈ ಪಾರ್ಟಿಕಲ್ಸ್ ಆಫ್ ಮ್ಯಾಟರ್ ಅಟ್ರಾಕ್ಟ್ ಈಚ್ ಅದರ್. ಸಪೋಸ್ ಯು ಟೇಕ್ ವಾಟರ್ ಇನ್ ಎ ಟಂಬ್ಲರ್, ವಾಟರ್ ತಗೊಳ್ಳಿ ಒಂದು ಪಾತ್ರೆಯಲ್ಲಿ. ಟ್ರೈ ಟು ಕಟ್ ದ ಸರ್ಫೇಸ್ ಆಫ್ ವಾಟರ್ ಯೂಸಿಂಗ್ ಯುವರ್ ಫಿಂಗರ್. ಆ ಫಿಂಗರ್ ತಗೊಂಡು ಆ ಸರ್ಫೇಸನ್ನು ಕಟ್ ಮಾಡಿ. ಆಗುತ್ತಾ? ಆಗಲ್ಲ. ಟ್ರೈ ಟು ಕಟ್ ದಿಸ್ ಸರ್ಫೇಸ್ ಆರ್ ಟ್ರೈ ಟು ಕಟ್ ದಿಸ್ ನೇಲ್ ವಿತ್ ಯುವರ್ ಫಿಂಗರ್. ಆಗಲ್ಲ, ಕಷ್ಟ ಆಗುತ್ತೆ ಅಂದರೆ ಅದರ ಸೆನ್ಸ್ ಏನು? ಭಾಳಷ್ಟು ಫೋರ್ಸ್ ಬೇಕಂತ ಅದರ ಅರ್ಥ ಏನಪ್ಪ ಅಂದರೆ ಅವುಗಳ ಮಧ್ಯೆ ಭಾಳಷ್ಟು ಅಟ್ರಾಕ್ಷನ್ ಫೋರ್ಸ್ ಇದೆ ಅಂದರೆ ಪಾರ್ಟಿಕಲ್ಸ್ ಒಂದನ್ನೊಂದು ಪಾರ್ಟಿಕಲ್ಸ್ಗಳು ಒಂದಕ್ಕೊಂದು ಅಟ್ರಾಕ್ಟ್ ಮಾಡ್ತವೆ.
ಅಟ್ರಾಕ್ಟ್ ಈಚ್ ಅದರ್. ಇಲ್ಲಷ್ಟೇ, ಯು ಕೆನಾಟ್ ಕಟ್ ದಿ ಸರ್ಫೇಸ್. ನೀವು ಈ ಥರ ಬೆರಳನ್ನು ಹಿಂಗೆ ಮೂವ್ ಮಾಡಿದ್ರೆ ಬೆರಳು ಒಳಗೆ ಹೋಗುತ್ತೆ ಬಿಡಿ, ನೀರು ಒಳಗೆ ಹೋಗುತ್ತೆ ಇಲ್ಲ ಅಂತಲ್ಲ, ಬಟ್ ಮೇಲೆ ಮತ್ತೆ ಸರ್ಫೇಸಲ್ಲಿ ಉಂಟಾಗಿರುತ್ತೆ. ನಿಮ್ಮ ಬೆರಳಿಲ್ಲಿ ಬಂದರೆ ಮತ್ತೆ ಮೇಲೆ ಸರ್ಫೇಸ್ ಜಾಯ್ನ್ ಆಗಿರುತ್ತೆ. ಇನ್ ದ ಸೆನ್ಸ್ ಯು ಆರ್ ನಾಟ್ ಕಟ್ಟಿಂಗ್ ದಟ್ ಸರ್ಫೇಸ್, ಇನ್ಸ್ಟೆಡ್ ಯು ಆರ್ ಜಸ್ಟ್ ಮೂವಿಂಗ್ ದಿ ವಾಟರ್. ಯಾಕಂತ ನೋಡಿ, ದಿ ಪಾರ್ಟಿಕಲ್ಸ್ ಆಫ್ ವಾಟರ್ ದೇ ಹ್ಯಾವ್ ಸ್ಪೇಸ್ ಬಿಟ್ವೀನ್ ದೆಮ್. ವಿ ನೋ ದಟ್ ಎವ್ರಿ ಪಾರ್ಟಿಕಲ್ ಆರ್ ಎವ್ರಿ ಮಟೀರಿಯಲ್ ಇನ್ ದ ಮಟೀರಿಯಲ್ ಇನ್ ಎವ್ರಿ ಮಟೀರಿಯಲ್ ದ ಪಾರ್ಟಿಕಲ್ಸ್ ಹ್ಯಾವ್ ಸ್ಪೇಸ್ ಬಿಟ್ವೀನ್ ದೆಮ್. ಪ್ರತಿಯೊಂದರ ಮಧ್ಯೆ ಸ್ಪೇಸ್ ಇರುತ್ತೆ, ನೆಗ್ಲಿಜಬಲ್ ಅಲ್ಲ. ದಟ್ ಸ್ಪೇಸ್ ಇಸ್ ವೆರಿ ಸ್ಮಾಲ್, ಅಫ್ಕೋರ್ಸ್ ಇಟ್ ಈಸ್ ವೆರಿ ಸ್ಮಾಲ್. ವೆನ್ ಯು ಪುಟ್ ದಟ್ ಅಂಡ್ ಯು ಪುಟ್ ಯುವರ್ ಫಿಂಗರ್ ಇನ್ ಟು ದಟ್ ವಾಟರ್, ವಾಟ್ ಹ್ಯಾಪನ್ಸ್? ದಿ ಪಾರ್ಟಿಕಲ್ಸ್ ದೇ ಮೂವ್ ಅವೇ, ದಿ ಪಾರ್ಟಿಕಲ್ಸ್ ದೇ ಮೂವ್ ಅವೇ, ಕಟ್ಟಾಗಲ್ಲ, ಮೂವ್ ಆಗ್ತವೆ ಅಷ್ಟೇ. ದೇ ಕಂಪ್ರೆಸ್, ಕಂಪ್ರೆಸ್ ಅಂದರೆ ಹತ್ತತ್ರ ಹೋಗ್ತವೆ. ಸೊ ದೀಸ್ ಪಾರ್ಟಿಕಲ್ಸ್ ದೇ ಗೋ ಇಯರ್ ದೇ ಗೋ, ದಟ್ಸ್ ವೈ ಯುವರ್ ಫಿಂಗರ್ ಈಸ್ ಮೂವಿಂಗ್ ಡೌನ್ ದಿ ವಾಟರ್. ಇಲ್ಲಿ ನೋಡಿ, ನೀನು ಫಿಂಗರ್ನ ಮೂವ್ ಮಾಡೋಕ್ಕಾಗುತ್ತೆ ಇದ್ರ ಮುಖಾಂತರ, ಐರನ್ ಮೇಲೆ ಮುಖಾಂತರ ಆಗಲ್ಲ. ಯಾಕೆ ಹೇಳಿ, ಅಲ್ಲಿ ಪಾರ್ಟಿಕಲ್ಸ್ಗಳ ಮಧ್ಯೆ ಜಾಗ ಭಾಳಷ್ಟು ಕಡಿಮೆ ಇರುತ್ತೆ, ಮತ್ತು ಭಾಳಷ್ಟು ಅಟ್ರಾಕ್ಷನ್ ಫೋರ್ಸ್ ಇರುತ್ತೆ. ಅದು ವಾಟರ್ಲಾದರೆ ಪಾರ್ಟಿಕಲ್ಸ್ಗಳ ಮಧ್ಯೆ ಜಾಗ ಸ್ವಲ್ಪ ಜಾಸ್ತಿ ಇರುತ್ತೆ, ಒಂದನ್ನೊಂದು ಕಂಪ್ರೆಸ್ ಆಗ್ತವೆ, ಒಂದನ್ನೊಂದು ಆ ಕಡೆ ಕಡೆ ತಳ್ಳುತ್ತವೆ. ಯಾವಾಗ ನೀವು ಫಿಂಗರನ್ನು ಅದರ ಮುಖಾಂತರ ಕ್ರಾಸ್ ಮಾಡುವಾಗ, ಸೊ ದೀಸ್ ಪಾರ್ಟಿಕಲ್ಸ್ ದೇ ಆರ್ ಪುಷಿಂಗ್ ದಿ ಅದರ್ ಪಾರ್ಟಿಕಲ್ಸ್ ಆ್ಯಂಡ್ ನೌ ದೇ ಮೇಕ್ ಸ್ಪೇಸ್ ಫಾರ್ ದೆಮ್ ಸೆಲ್ಫ್ ಆ್ಯಂಡ್ ದೇ ಲೀವ್ ಸ್ಪೇಸ್ ಫಾರ್ ಯು. ಬಟ್ ಆ್ಯಸ್ ಸೂನ್ ಆ್ಯಸ್ ಯುವರ್ ಫಿಂಗರ್ ಎಂಟರ್ಸ್ ಇನ್ ಟು ವಾಟರ್, ದೇರ್ ಇಸ್ ಅಗೇನ್ ಎ ಸರ್ಫೇಸ್ ಆಫ್ ವಾಟರ್ ಅಬೌವ್ ದಟ್, ವಿಚ್ ಮೀನ್ಸ್ ದಟ್ ಅಗೇನ್ ದೇ ವಿಲ್ ಜಾಯಿನ್, ನಾಟ್ ಜಾಯಿನ್, ದೇ ವಿಲ್ ಕಮ್ ಅಪ್. ನೀವೇ ಮಾಡ್ತೀರಿ, ವಾಟರ್ನ ಮೂವ್ ಮಾಡ್ತಿದ್ರೆ ಅಷ್ಟೇ, ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಮೂವ್ ಮಾಡ್ತಿದ್ರೆ ಹೊರತು ಅದನ್ನ ಕಟ್ ಮಾಡ್ತಿಲ್ಲ. ಯು ಆರ್ ನಾಟ್ ಕಟ್ಟಿಂಗ್ ದಟ್ ವಾಟರ್ ಸರ್ಫೇಸ್, ಯು ಆರ್ ಜಸ್ಟ್ ಮೂವಿಂಗ್ ದಿ ವಾಟರ್ ಫ್ರಮ್ ಒನ್ ಪ್ಲೇಸ್ ಅದರ್, ಫ್ರಮ್ ಒನ್ ಪಾಯಿಂಟ್ ಅದರ್, ಆರ್ ಯು ಆರ್ ಡಿಸ್ಪ್ಲೇಸಿಂಗ್ ದಿ ವಾಟರ್, ವಾಟರ್ನ ಡಿಸ್ಪ್ಲೇಸ್ ಮಾಡ್ತಿದ್ರೆ ಅಷ್ಟೇ. ವಿಚ್ ಮೀನ್ಸ್ ದಟ್ ದಿ ಪಾರ್ಟಿಕಲ್ಸ್ ಹ್ಯಾವ್ ಫೋರ್ಸ್ ಆಫ್ ಅಟ್ರಾಕ್ಷನ್ ಬಿಟ್ವೀನ್ ದೆಮ್, ಆರ್ ದೇ ಅಟ್ರಾಕ್ಟ್ ಈಚ್ ಅದರ್. ವೈ ಯು ಕಾಂಟ್ ದಿ ಸರ್ಫೇಸ್ ಆಫ್ ವಾಟರ್, ವೈ ಯು ಕೆನಾಟ್ ಕಟ್ ದಿ ಸರ್ಫೇಸ್ ಆಫ್ ವಾಟರ್, ಬಿಕಾಸ್ ದಿ ಪಾರ್ಟಿಕಲ್ಸ್ ಆಫ್ ವಾಟರ್ ಹ್ಯಾವ್ ಎ ಫೋರ್ಸ್ ಆಫ್ ಬಿಟ್ವೀನ್ ಅಟ್ರಾಕ್ಷನ್ ಬಿಟ್ವೀನ್ ದೆಮ್, ಆರ್ ದಿ ಪಾರ್ಟಿಕಲ್ಸ್ ಆಫ್ ವಾಟರ್ ಅಟ್ರಾಕ್ಟ್ ಈಚ್ ಅದರ್. ದಿಸ್ ಇಸ್ ವೈ ಯು ಕೆನಾಟ್ ಕಟ್ ದಿ ಸರ್ಫೇಸ್, ಕಟ್ ಮಾಡೋಕ್ಕಾಗಲ್ಲ, ಮತ್ತೆ ಜಾಯ್ನ್ ಆಗುತ್ತೆ, ಮತ್ತೆ ಸರ್ಫೇಸ್ ಬರುತ್ತೆ, ಒಳಗೋದ್ರೆ ಸಾಕು ನೀವು ಬೆರಳು, ಮತ್ತೆ ಸರ್ಫೇಸ್ ಬರುತ್ತೆ, ಫೋರ್ಸ್ ಆಫ್ ಅಟ್ರಾಕ್ಷನ್ ಇರುತ್ತೆ. ನೀವು ಯಾವುದೇ ನೀರನ್ನು ಕಟ್ ಮಾಡಿಲ್ಲ, ಹಿಂಗೆ ಬೆರಳನ್ನು ನೀವು ಬಿಡ್ತಿರ್ಬೇಕಾದ್ರೆ ನೀರಷ್ಟೇ ಹಿಂಗೆ ಡಿಸ್ಪ್ಲೇಸ್ ಆಗುತ್ತೆ, ಬೇರೆ ಕಡೆ ಹೋಗಿ ಮೇಲಕ್ಕೆ ಬಂದು ಮತ್ತೆ ಜಾಯ್ನ್ ಆಗುತ್ತೆ. ಜಾಯ್ನ್ ಆಗುತ್ತೆ ಅಂತ ಅನ್ನೋದಕ್ಕಿಂತ ನೀರು ಇಲ್ಲಿ ಬಂದು ಮೇಲಕ್ಕೆ ಬರುತ್ತೆ ಅಷ್ಟೇ. ಯು ಆರ್ ನಾಟ್ ಕಟ್ಟಿಂಗ್ ದಟ್ ವಾಟರ್, ಬಿಕಾಸ್ ದೇ ಹ್ಯಾವ್ ಎ ಫೋರ್ಸ್ ಆಫ್ ಅಟ್ರಾಕ್ಷನ್ ಬಿಟ್ವೀನ್ ದೆಮ್, ದ ಪಾರ್ಟಿಕಲ್ಸ್ ಅಟ್ರಾಕ್ಟ್ ಈಚ್ ಅದರ್. ದಿಸ್ ಇಸ್ ಥರ್ಡ್ ಪ್ರಾಪರ್ಟಿ, ರೈಟ್? ಸೊ ಲೆಟ್ಸ್ ಸೀ ಸಮ್ ಕ್ವಶನ್ಸ್, ಇಂಟೆಕ್ಸ್ ಕ್ವಶನ್ಸ್ ವಿತ್ ಇನ್ ಯುವರ್ ಟೆಕ್ಸ್ಟ್ ಬುಕ್. ಫಸ್ಟ್ ಒನ್, ವಿಚ್ ಆಫ್ ದ ಫಾಲೋವಿಂಗ್ ಆರ್ ಮ್ಯಾಟರ್? ಚೇರ್, ಏರ್, ಲವ್, ಸ್ಮೆಲ್, ಹೇಟ್, ಆಲ್ಮಂಡ್ಸ್, ಥಾಟ್, ಕೋಲ್ಡ್, ಲೆಮನ್ ವಾಟರ್, ಸ್ಮೆಲ್ ಆಫ್ ಪರ್ಫ್ಯೂಮ್, ಎಕ್ಸಾಂಪಲ್ಸ್ ಕೊಟ್ಟಿದ್ದಾರೆ. ಅವುಗಳಲ್ಲಿ ಯಾವ್ಯಾವ ಮ್ಯಾಟರ್ ಅಂತ ಕೇಳಿದ್ದಾರೆ. ನೋಡಿ, ಚೇರ್, ಚೇರ್ ಈಸ್ ಇಟ್ ಎ ಮ್ಯಾಟರ್ ಆರ್ ನಾಟ್? ಎಸ್, ಇಟ್ ಈಸ್ ಎ ಮ್ಯಾಟರ್, ಬಿಕಾಸ್ ಎನಿ ಮ್ಯಾಟರ್, ಇಫ್ ಯು ವಾಂಟ್ ಟು ಸೇ ದಟ್ ಇಟ್ ಈಸ್ ಎ ಮ್ಯಾಟರ್, ಇಟ್ ಶುಡ್ ಆಕ್ಯುಪೈ ಸ್ಪೇಸ್ ಆ್ಯಂಡ್ ಇಟ್ ಶುಡ್ ಹ್ಯಾವ್ ಮಾಸ್. ಅದಕ್ಕೆ ಶೇಪು, ಅದು ಐ ಮೀನ್ ಸ್ಪೇಸ್ ಇರಬೇಕು ಮತ್ತು ಮಾಸ್ ಇರಬೇಕು. ಸೊ ದಿಸ್ ಚೇರ್ ಸ್ಯಾಟಿಸ್ಫೈಸ್ ದಿ ಪ್ರಾಪರ್ಟೀಸ್ ಆಫ್ ಮ್ಯಾಟರ್. ಹಾಗಾಗಿ ಚೇರ್ ಈಸ್ ಎ ಮ್ಯಾಟರ್, ಇಟ್ ಹ್ಯಾಸ್ ಇಟ್ಸ್ ಓನ್ ಸ್ಪೇಸ್, ಇಟ್ ಆಕ್ಯುಪೈಸ್ ಎ ಸ್ಪೇಸ್, ಅದಕ್ಕೊಂದು ಜಾಗ ಬೇಕಿರಲಿಕ್ಕೆ, ಅದಕ್ಕೊಂದಿಷ್ಟು ಮಾಸ್ ಕೂಡ ಇದೆ, ದ್ರವ್ಯರಾಶಿ ಕೂಡ ಇದೆ, ಹಾಗಾಗಿ ಇಟ್ಸ್ ಎ ಮ್ಯಾಟರ್. ನೆಕ್ಸ್ಟ್, ಏರ್, ಗಾಳಿ. ಎಸ್, ತಗೊಳ್ರಪ್ಪ ಬಲೂನ್ ತಗೊಳ್ರಪ್ಪ, ಗಾಳಿ, ಏರ್ ಇನ್ ಬಲೂನ್. ಸೊ ದಿಸ್ ಬಲೂನ್ ಆಸ್ ಏರ್ ಇನ್ ಇಟ್, ಇಟ್ ಅಫ್ಕೋರ್ಸ್ ಯು ಕ್ಯಾನ್, ಇಫ್ ಯು ಮೆಸರ್ ದಟ್ ಏರ್, ಇಟ್ ವಿಲ್ ಹ್ಯಾವ್ ಸಮ್ ಮಾಸ್, ಮಾಸ್ ಇರುತ್ತೆ. ಆ್ಯಂಡ್ ದಿಸ್ ಏರ್ ಆಕ್ಯುಪೈಡ್ ದಿಸ್ ವಾಲೂಮ್, ಇಷ್ಟು ಜಾಗನ ಆಕ್ಯುಪೈ ಮಾಡ್ಕೊಂಡಿದೆ, ಸೊ ಸ್ಪೇಸ್ ಕೂಡ ಆಕ್ಯುಪೈ ಮಾಡ್ಕೊಂಡಿದೆ, ದೇರ್ಫೋರ್ ಇಟ್ ಈಸ್ ಎ ಮ್ಯಾಟರ್, ಏರ್ ಈಸ್ ಎ ಮ್ಯಾಟರ್. ಲವ್, ಪ್ರೀತಿ. ಸೊ ಇದೊಂದು ಫೀಲಿಂಗ್ ಅಷ್ಟೇ, ಇದು ದಿಸ್ ಈಸ್ ಅ ಫೀಲ್, ದಿಸ್ ಡಸಂಟ್ ಹ್ಯಾವ್ ಸ್ಪೇಸ್, ಅದೇನು ಒಂದು ಜಾಗನ ಆಕ್ಯುಪೈ ಮಾಡ್ಕೊಳಲ್ಲ, ಅದಕ್ಕೆ ಮಾಸ್ ಇರೋಲ್ಲ.
It's not a matter. It's not a matter. Smell. It's a sensation in our nose. It's a sensation. It's a sense of what's the smell. It's a sense of how the food tastes or how the food odors. ಎಷ್ಟು ಚೆನ್ನಾಗಿದೆ, ಎಷ್ಟು ವಾಸನೆ ಇದೆ ಅಂತಂದು ಒಂದು ಸೆನ್ಸೇಷನ್ ಅಷ್ಟೇ. ಅದು ಆ ಸ್ಮೆಲ್ಲಿಗೆ ಯಾವುದೇ ಸ್ಪೇಸ್ ಇರಲ್ಲ, ಅದು ಯಾವುದೇ ಸ್ಪೇಸ್ ಆಕ್ಯುಪೈ ಮಾಡ್ಕೊಳಲ್ಲ. ದಟ್ ಇವೆನ್ ಡೋಂಟ್ ಹ್ಯಾವ್ ಮಾಸ್. ಅದೊಂದು ಸೆನ್ಸೇಷನ್, ಅದೊಂದು ಫೀಲ್ ಸೆನ್ಸೇಷನ್. ಓ ಸ್ಮೆಲ್ ಚೆನ್ನಾಗಿದೆ, ವಾಸನೆ ಚೆನ್ನಾಗಿದೆ, ಅದಕ್ಕೇನು ಜಾಗ ಇರುತ್ತ? ಆ ವಾಸನೆ ಅನ್ನೋ ಒಂದು ಫೀಲ್ ಇರುತ್ತೆ ನೋಡಿ, ಅದಕ್ಕೆ ಯಾವುದೇ ಸ್ಪೇಸ್ ಆಕ್ಯುಪೈ ಮಾಡ್ಕೊಳಲ್ಲ, ಅದಕ್ಕೆ ಯಾವುದೇ ಮಾಸ್ ಇರಲ್ಲ. ಸೊ ಇಟ್ಸ್ ನಾಟ್ ಎ ಮ್ಯಾಟರ್. ಹೇಟ್, ದ್ವೇಷ, ಇದಷ್ಟೇ. ಅದೊಂದು ಫೀಲ್ ಅಷ್ಟೇ, ಅದೊಂದು ಭಾವನೆ. ನೋ ಸ್ಪೇಸ್, ನೋ ಮಾಸ್, ದೇಪೋ ಇಟ್ಸ್ ನಾಟ್ ಎ ಮ್ಯಾಟರ್. ಆಲ್ಮಂಡ್ಸ್, ಬಾದಾಮಿ, ಆಲ್ಮಂಡ್ಸ್. ಅಫ್ಕೋರ್ಸ್ ದೋಸ್ ಆಲ್ಮಂಡ್ಸ್ ದೇ ಹ್ಯಾವ್ ಪರ್ಟಿಕ್ಯುಲರ್ ಸ್ಪೇಸ್, ದೇ ಹ್ಯಾವ್ ಆಕ್ಯುಪೈಡ್ ದಿ ಪರ್ಟಿಕ್ಯುಲರ್ ಸ್ಪೇಸ್. ದೇ ಹ್ಯಾವ್ ದೇರ್ ಓನ್ ಸ್ಪೇಸ್, ದೇ ಹ್ಯಾವ್ ದೇರ್ ಓನ್ ಮಾಸ್. ಎರಡು ಇರುತ್ತವೆ, ಎರಡು ಇದ್ದರೆ ಅದು ಮ್ಯಾಟರ್. ಎಸ್, ಇಟ್ ಇಸ್ ಅ ಮ್ಯಾಟರ್. ಅದು ಒಂದು ದ್ರವ್ಯ. ನೆಕ್ಸ್ಟ್ ಏನು? ಥಾಟ್, ಯೋಚನೆ. ಥಾಟ್ ಇಟ್ಸ್ ಎ ಪ್ರೊಸೆಸ್ ಓನ್ಲಿ. ಇಟ್ಸ್ ಎ ಸೈಕಾಲಜಿಕಲ್ ಪ್ರೊಸೆಸ್, ಇಟ್ಸ್ ಎ ಸೈಕಾಲಜಿಕಲ್ ಫಿನಾಮಿನ. ಅದಕ್ಕೆ ಯಾವುದೇ ಒಂದು ಸ್ಪೇಸ್ ಆಕ್ಯುಪೈ ಮಾಡಲ್ಲ, ಯಾವುದೇ ಒಂದು ಮಾಸ್ ಕೂಡ ಇರಲ್ಲ. ಬಿಕಾಸ್ ಇಟ್ಸ್ ನಾಟ್ ಎ ಮ್ಯಾಟರ್. ಥಾಟ್ ಇಸ್ ನಾಟ್ ಎ ಮ್ಯಾಟರ್. ಕೋಲ್ಡ್, ಚಳಿ. ದಟ್ ಇಸ್ ಆಲ್ಸೋ ಎ ಫೀಲಿಂಗ್. ದಟ್ ಇಸ್ ಹೌ ವಿ ಸೆನ್ಸ್. ದಟ್ ಇಸ್ ಹೌ ವಿ ರೆಸ್ಪಾನ್ಸ್ ಟು ದಿ ಸರೌಂಡಿಂಗ್ ಟೆಂಪರೇಚರ್, ಟು ದ ಸರೌಂಡಿಂಗ್. ಅದು ನಮ್ಮದು ಒಂದು ಫೀಲ್ ಆಗಿರುತ್ತೆ ಅಷ್ಟೇ ಅದು. ಸೊ ಇಟ್ ಇಸ್ ನಾಟ್ ಗೋಯಿಂಗ್ ಟು ಆಕ್ಯುಪೈ ಎನಿ ಸ್ಪೇಸ್, ಇಟ್ ಡಸಂಟ್ ಹ್ಯಾವ್ ಎನಿ ಮಾಸ್, ವಿಚ್ ಮೀನ್ಸ್ ದಟ್ ಇಟ್ ಇಸ್ ನಾಟ್ ಎ ಮ್ಯಾಟರ್. ಇಟ್ಸ್ ನಾಟ್ ಎ ಮ್ಯಾಟರ್, ಇಟ್ ಜಸ್ಟ್ ಎ ಫೀಲಿಂಗ್, ಇಟ್ ಜಸ್ಟ್ ಎ ರೆಸ್ಪಾನ್ಸ್. ಲೆಮನ್ ವಾಟರ್, ಲೆಮನ್ ವಾಟರ್, ಲೆಮನ್ ಜ್ಯೂಸ್ ಅಥವಾ ಲೆಮನ್ ವಾಟರ್. ಅಫ್ಕೋರ್ಸ್ ಇಟ್ ಹ್ಯಾಸ್ ಇಟ್ಸ್ ಓನ್ ಸ್ಪೇಸ್, ಅದಕ್ಕೊಂದಿಷ್ಟು ಜಾಗ ಬೇಕು ಆಕ್ಯುಪೈ ಮಾಡ್ಕೊಳ್ಳಿಕ್ಕೆ. ಸ್ಪೇಸ್ ಇದೆ, ಅದಕ್ಕೆ ಮಾಸ್ ಕೂಡ ಇದೆ. ಇಫರ್ ಇಟ್ಸ್ ಎ ಮ್ಯಾಟರ್, ಅದು ಕೂಡ ಒಂದು ಮ್ಯಾಟರ್. ಸ್ಮೆಲ್ ಆಫ್ ಪರ್ಫ್ಯೂಮ್, ಸ್ಮೆಲ್ ಆಫ್ ಪರ್ಫ್ಯೂಮ್. ಪರ್ಫ್ಯೂಮ್ ಸ್ಮೆಲ್ ಅಂತ ಕೇಳಿದ್ದಾರೆ. ಸ್ಮೆಲ್, ಆಸ್ ಐ ಸೆಡ್ ಅರ್ಲಿಯರ್, ಇಟ್ ಈಸ್ ಹೌ ವಿ ರೆಸ್ಪಾನ್ಸ್ ಟು ದಟ್ ದ ಪರ್ಫ್ಯೂಮ್. ಇಟ್ಸ್ ಅವರ್ ಸೈಕೊಲಾಜಿಕಲ್ ಫೀಲಿಂಗ್ ಆರ್ ಪ್ರೊಸೆಸ್. ಇಫರ್ ಇಟ್ಸ್ ನಾಟ್ ಗೋಯಿಂಗ್ ಟು ಆಕ್ಯುಪೈ ಎನಿ ಸ್ಪೇಸ್, ಇಟ್ ಇಸ್ ನಾಟ್ ಗೋಯಿಂಗ್ ಟು ಹ್ಯಾವ್ ಎನಿ ಮಾಸ್, ಇಫರ್ ಇಟ್ ಇಸ್ ನಾಟ್ ಎ ಮ್ಯಾಟರ್. ಅದು ಮ್ಯಾಟರ್ ಅಲ್ಲ, ದ್ರವ್ಯ ಅಲ್ಲ. ಕ್ವಶನ್ ಟು, ಕ್ವಶನ್ ಟು, ಗಿವ್ ರೀಸನ್ಸ್ ಫಾರ್ ದ ಫಾಲೋವಿಂಗ್ ಅಬ್ಸರ್ವೇಷನ್. ದಿ ಸ್ಮೆಲ್ ಆಫ್ ಹಾಟ್ ಸಿಝಲಿಂಗ್ ಫುಡ್ ರೀಚಸ್ ಯು ಸೆವರಲ್ ಮೀಟರ್ಸ್ ಅವೇ, ಬಟ್ ಟು ಗೆಟ್ ದಿ ಸ್ಮೆಲ್ ಫ್ರಮ್ ಕೋಲ್ಡ್ ಫುಡ್ ಯು ಹ್ಯಾವ್ ಟು ಗೋ ಕ್ಲೋಸ್. ಸಪೋಸ್ ದೇರ್ ಇಸ್ ಎ ಫುಡ್, ಕೋಲ್ಡ್ ಫುಡ್ ಅಂದರೆ ಬೆಳಿಗ್ಗೆ ಮಾಡಿರೋದು ಅಂದ್ಕೊಳ್ಳಿ, ಕೋಲ್ಡ್ ಫುಡ್. ದಿಸ್ ಇಸ್ ಹಾಟ್ ಸಿಝಲಿಂಗ್ ಫುಡ್, ಒಳ್ಳೆ ಬಿಸಿ ಬಿಸಿ ಊಟ, ಹಾಟ್ ಸಿಝಲಿಂಗ್ ಫುಡ್, ಒಳ್ಳೆ ಸ್ಮೆಲ್ ಬರ್ತಿದೆ. ಹಾಟ್ ಸಿಝಲಿಂಗ್ ಫುಡ್, ಸ್ಮೆಲ್ ಫ್ರಮ್ ದಿಸ್ ಕ್ಯಾನ್ ರೀಚ್ ಫಾರ್ ಅವೇ ಮೀಟರ್. ಯು ಕ್ಯಾನ್ ಸ್ಮೆಲ್ ದಟ್ ಫುಡ್ ಇವನ್ ಬೀಯಿಂಗ್ ಅಟ್ ಎ ಪ್ಲೇಸ್ ಫಾರ್ ಅವೇ. ಬಟ್ ಇಫ್ ಯು ವಾಂಟ್ ಟು ಗೆಟ್ ಸ್ಮೆಲ್ ಫ್ರಮ್ ಕೋಲ್ಡ್ ಫುಡ್ ಯು ಹ್ಯಾವ್ ಟು ಕಮ್ ಕ್ಲೋಸ್. ಅದು ಹತ್ರ ಬಂದೇ ನೋಡಬೇಕು ಸ್ಮೆಲ್ ಬೇಕಂದರೆ. ಇಲ್ಲಿ ನೀವು ದೂರ ಇದ್ರೂ ಕೂಡ ಸ್ಮೆಲ್ ಬರುತ್ತೆ. ವೈ? ಬಿಕಾಸ್ ದಿ ಪಾರ್ಟಿಕಲ್ಸ್ ಆಫ್ ಫುಡ್, ದಿ ಪಾರ್ಟಿಕಲ್ಸ್ ಆಫ್ ಫುಡ್ ಇನ್ ಕೇಸ್ ಆಫ್ ಹಾಟ್ ಫುಡ್, ಪಾರ್ಟಿಕಲ್ಸ್ ಆಫ್ ಹಾಟ್ ಸಿಝಲಿಂಗ್ ಫುಡ್
they have more energy. They have more energy. More, in fact, more kinetic energy. Okay. Have more kinetic energy. Why? Because it is hot. ಈ ಆ ಥರ ಊಟ ಮಾಡ್ತಿದ್ರಿ, ಆಗ್ತಾನೆ ಏನೋ ಊಟನ ರೆಡಿ ಮಾಡ್ತಿದ್ರಿ, ಬಿಸಿ ಮಾಡ್ತಿದ್ರಿ, ಅಂದರೆ ಅದಕ್ಕೆ ಟೆಂಪ್ರೇಚರ್ ಕೊಡ್ತಿದ್ರಿ, ಹೀಟ್ ಕೊಡ್ತಾ ಇದ್ದೀರಿ, ಅದಕ್ಕೆ ಕೈನೆಟಿಕ್ ಎನರ್ಜಿ ಜಾಸ್ತಿ ಇರುತ್ತೆ. ಸೊ ಸಿನ್ಸ್ ದೇ ಹ್ಯಾವ್ ಮೋರ್ ಕೈನೆಟಿಕ್ ಎನರ್ಜಿ, ದೇ ಕ್ಯಾನ್ ಮೂವ್ ಮೋರ್ ಫ್ರೀಲಿ. ದೇ ಮೂವ್ ಫ್ರೀಲಿ, ದೇ ಮೂವ್ ಮೋರ್ ಫ್ರೀಲಿ, ವೆರಿ ಈಸಿಲಿ ದೇ ಮೂವ್, ಭಾಳ ಈಸಿಯಾಗಿ ಮೂವ್ ಆಗ್ತವೆ. ದೇ ಮಿಕ್ಸ್ ಅಪ್, they mix up with air particles, they mix up with air particles, air particles jothege mix aagtave, and now they can reach to a far place, they can reach to several meters. Air jothege mix aage particles kulu balashtu meter dura hogtave. You can sense that smell even being at a place dura idre kuda nimage smell gottagutte. But in case of cold food, the particles of food, since they do not have much kinetic energy, as they don't have the much energy, they do not move freely. Ashtenu freely agi move agalla, they don't move freely. Athra bakti val spell barbekandre move agalla, beg beg move agalla, free move agalla. Illadre since they have more kinetic energy, because of the more heat, they move freely, they mix up with air. They go to a place, they go to far away place, indicating you can smell that being at a place far away. So dura idre kuda smell barutte, yake adrudu free motion, free motion of particles. Illi swalpa kashta agutte move aglikke, yake energy kadime irodrinda. Third question, question 3, a diver is able to cut through water in a swimming pool, which property of matter does this observation show? ಅಂತ ಕೇಳಿದ್ದಾರೆ. ಒಂದು ಸ್ವಿಮ್ಮಿಂಗ್ ಪೂಲ್ ಇದೆ, ಡೈವರ್ ಮೀನ್ಸ್ ನಾಟ್ ಡ್ರೈವರ್, ಡೈವರ್ ಡೈವ್ ಹೊಡೆಯೋದು. ಸಪೋಸ್ ದಿಸ್ ಮ್ಯಾನ್ ಇಸ್ ನೌ ಗೋಯಿಂಗ್ ಟು ಡೈವ್ ಇನ್ ಟು ದಟ್ swimming pool. He can manage to cut through water. Andre eno cut through water andre adu olaga hogabodu anta artha. He can go inside the water. Right? So what property does this show anta kelidare? Idu yenanna torusutte? Matter na yava property na indicate madutte anta kelidare. So let's visualize that water in the form of particles. So particles roopadalli imagine maadkoli. Of course, a small amount of water will have large number of particles, crores of particles. Idu me thorslikke ondishtu bits idene aste. So when that person dive odidaga enagutte, the particles where he is going to dive, the region where he is going to dive, elli avu dive odithanallo alli enagutte, the particles in that region, they compress the other particles, they make the other particles to get close. ಅಲ್ಲೇನಾಗುತ್ತೆ, ಪಾರ್ಟಿಕಲ್ಸ್ಗಳು ಕಂಪ್ರೆಸ್ ಮಾಡ್ತವೆ, ಒಂದಕ್ಕೊಂದು ಕಂಪ್ರೆಸ್ ಮಾಡ್ತವೆ. ಯಾಕೆ ಅವ್ನು ಬಿದ್ದನಲ್ಲಿ ಒಳಗಡೆ ನೀರಲ್ಲಿ, ಸಿನ್ಸ್ ಈ ಹ್ಯಾಸ್ ಡೈವನ್ ಇನ್ ಟು ದ ವಾಟರ್. ಸೊ ಬಿಕಾಸ್ ಆಫ್ ಇಸ್ ದ ಫೋರ್ಸ್, ದೀಸ್ ಪಾರ್ಟಿಕಲ್ಸ್ ದೇ ಮೂವ್ ಸೈಡ್, ದೇ ಮೂವ್ ಸೈಡ್ ವೈಸ್, ದೇ ಮೇಕ್ ದ ಪಾರ್ಟಿಕಲ್ಸ್ ಟು ಕಂಪ್ರೆಸ್, ಒಂದಕ್ಕೊಂದು ಹತ್ರ ಬರ್ತವೆ ಪಾರ್ಟಿಕಲ್ಸ್ಗಳು. So that water may come upside, the level of the water may rise. So swimming pool andre level of water may rise agutte. Ingela ig bandi ee particles ikade barutte, push madutte, ikade push madutte, ikade push madutte, force aakodrinda, aa manushya force aakodrinda particles ing push martave, push madidre enagutte, ondukkond push madta level bere agutte, avanu olaga bartane, neer olaga bartane. Idu artha eno, push martave andre artha eno, they are applying a force on that, which means that they can go close to those particles. These particles can go to the other particles.
Why? Because there is a space between them. There is a space between them. ಜಾಗ ಇದೆ ನೋಡಿ ಅದ್ರ ಮಧ್ಯೆ ಜಾಗ ಇದೆ, ಆ ಪಾರ್ಟಿಕಲ್ಸ್ಗಳ ಮಧ್ಯೆ ಜಾಗ ಇದೆ. ಸೊ ಈ ಜಾಗ ಇರೋದ್ರಿಂದ ಏನಾಗುತ್ತೆ, ಈ ಪಾರ್ಟಿಕಲ್ಸ್ಗಳು ಕಂಪ್ರೆಸ್ ಆಗ್ತವೆ. ಈಗ ನೋಡಿ, ಸಪೋಸ್ ಇಲ್ಲೆಲ್ಲ ಕ್ಲೋಸ್ ಆಗಿದೆ, ಇಲ್ಲೆಲ್ಲ ಕ್ಲೋಸ್ ಆಗಿದೆ, ಆ ಮನುಷ್ಯ ಏನು ಮಾಡ್ತಾನೆ, ಈ ಹೋಲ್ ಇದೆ ನೋಡಿ, ಈ ಹೋಲ್ ಮುಖಾಂತರ ಮಾತ್ರ ಇಳಿತಾನೆ. ಅಥವಾ ಇಲ್ಲೊಂದು ಪಿಸ್ಟನ್ ತಗೊಂಡು, ನಾವು ಪಿಸ್ಟನ್ ತಗೊಂಡು, ಪಿಸ್ಟನ್ ಮನುಷ್ಯ ಬಿಟ್ಟಾಕಿ, ಪಿಸ್ಟನ್ ತಗೊಂಡು ಆ ನೀರನ್ನು ಪ್ರೆಸ್ ಮಾಡಿರಿ. ನೀರು ಪ್ರೆಸ್ ಮಾಡ್ಬೋದು ನೀವು, ಯು ಕ್ಯಾನ್ ಕಂಪ್ರೆಸ್ ದಟ್ ವಾಟರ್. ಯಾಕೆ ಹೇಳಿ, ಮಧ್ಯಕ್ಕೆ ಜಾಗ ಇದೆ ನೋಡಿ, ವಾಟರ್ ಮಾಲಿಕ್ಯುಲ್ಸ್ ಮಧ್ಯೆ ಜಾಗ ಇದೆ ನೋಡಿ, ವಾಟರ್ ಪಾರ್ಟಿಕಲ್ಸ್ಗಳ ಮಧ್ಯೆ ಜಾಗ ಇದೆ. ಸೊ ದಟ್ ಎಂಪ್ಟಿ ಸ್ಪೇಸ್ ಬಿಟ್ವೀನ್ ದಿ ಪಾರ್ಟಿಕಲ್ಸ್ ಆಫ್ ದಟ್ ವಾಟರ್, ಸೊ ದಟ್ಸ್ ದ ಕ್ಯಾರೆಕ್ಟರ್ ಹಿಯರ್. ಅವ್ನು ಡೈವ್ ಮಾಡ್ತಾ ಅಂದ್ರೆ ಅದೇನು, ಸೊ ಒಂದಕ್ಕೊಂದು ಹತ್ತತ್ರ ಹೋಗಿ ಅವನ್ನ ಪುಷ್ ಮಾಡ್ತಿದ್ದೇವೆ. ಹತ್ತತ್ರ ಹೋಗಿ ಅಂದ್ರೆ ಏನರ್ಥ, ಅವಳು ಮತ್ತೆ ಗ್ಯಾಪ್ ಇದೆ ಅಂತ ಅರ್ಥ. ವಿಚ್ ಮೀನ್ಸ್ ದಟ್ ಪಾರ್ಟಿಕಲ್ಸ್ ಆಫ್ ಮ್ಯಾಟರ್ ಹ್ಯಾವ್ ಸ್ಪೇಸ್ ಬಿಟ್ವೀನ್ ದೆಮ್, ದಿ ಹ್ಯಾವ್ ಸ್ಪೇಸ್ ಬಿಟ್ವೀನ್ ದೆಮ್. ಸೊ ಆ ಪ್ರಾಪರ್ಟಿನ ಇಲ್ಲಿ ಶೋ ಮಾಡ್ತಿದೆ. ದಿಸ್ ಫಿನಾಮಿನಾ, ದಿಸ್ ಎಕ್ಸ್ಪೆರಿಮೆಂಟ್ ಈಸ್ ಶೋವಿಂಗ್ ದಟ್ ಪ್ರಾಪರ್ಟಿ. ಆ್ಯಂಡ್ ಇಟ್ ಇಸ್ ಆಲ್ಸೋ ಶೋವಿಂಗ್ ದಟ್ ವಾಟರ್ ಹ್ಯಾಸ್ ಸಮ್ ಲೆಸ್ ಫೋರ್ಸ್ ಆಫ್ ಅಟ್ರಾಕ್ಷನ್ ಬಿಟ್ವೀನ್ ದಿ ಪಾರ್ಟಿಕಲ್ಸ್. ಅದೇ ಅವನು ಇದು ಒಂದು ದೊಡ್ಡ ಒಂದು ಕಟ್ಟಿಗೆ ಇತ್ತಪ್ಪ, ಕಟ್ಟಿಗೆ ಮುಖಾಂತರ ಅವನು ದೊಡ್ಡದು ಒಂದು ಕಟ್ಟಿಗೆ, ದೊಡ್ಡದೊಂದು ಕಟ್ಟಿಗೆ ಬಾಕ್ಸ್ ಇತ್ತು, ವುಡನ್ ಬಾಕ್ಸ್. ಸೊ ಇದರ ಡೈವ್ ಹೊಡೆಕಾಗತ್ತೆ ಅವನು? ಆಗಲ್ಲವಾ. ಯು ಕೆನಾಟ್ ಡೈವ್ ಇನ್ ಟು ದಿಸ್, ಇದರ ಡೈವ್ ಹೊಡೆಕಾಗತ್ತೆ, ಆಗಲ್ಲ. ಯಾಕೆ ಹೇಳಿ, ದೇರ್ ಇಸ್ ಅ ಲಾಟ್ ಆಫ್ ಫೋರ್ಸ್ ಆಫ್ ಅಟ್ರಾಕ್ಷನ್ ಬಿಟ್ವೀನ್ ದಿ ಪಾರ್ಟಿಕಲ್ಸ್. ಯು ಕೆನಾಟ್ ಮೂವ್ ದ ಪಾರ್ಟಿಕಲ್ಸ್ ಅಂಡ್ ದಟ್ ಟೂ ದೇ ಆರ್ ವೆರಿ ಕ್ಲೋಸ್ ಟು ಈಚ್ ಅದರ್. ಆ ಪಾರ್ಟಿಕಲ್ಸ್ಗಳು ಸಾಲಿಡಲ್ಲಿ ಭಾಳ ಹತ್ತತ್ರ ಇರ್ತವೆ. ಹತ್ತಿರ ಇರೋದ್ರ ಏನಾಗುತ್ತೆ, ಅವನ್ನ ಮೂವ್ ಮಾಡೋಕ್ಕಾಗಲ್ಲ. ಇಲ್ಲಿ ದೂರ ಇರೋದ್ರಿಂದ ಸ್ವಲ್ಪ ಯು ಕ್ಯಾನ್ ಮೂವ್ ದ ಪಾರ್ಟಿಕಲ್ಸ್. ದೇ ಹ್ಯಾವ್ ಸ್ಪೇಸ್ ಬಿಟ್ವೀನ್ ದೆಮ್ ಅಂಡ್ ದೇ ಹ್ಯಾವ್ ಲೆಸ್ ಫೋರ್ಸ್ ಆಫ್ ಅಟ್ರಾಕ್ಷನ್. ಸೊ ದಿಸ್ ಈಸ್, ದಿಸ್ ಕ್ಯಾನ್ ಬಿ ಅಬ್ಸರ್ವ್ ಇನ್ ದಿಸ್ ವಾಟ್ ಫಿನಾಮಿನ. ವೆರೈಸ್ ಇನ್ ಸಾಲಿಡ್ಸ್ ನೋ, ಯು ಕೆನಾಟ್ ಡೈವ್. ಯಾಕೆ ಹೇಳಿ, ದ ಪಾರ್ಟಿಕಲ್ಸ್ ಆರ್ ವೆರಿ ವೆರಿ ಕ್ಲೋಸ್ ಅಂಡ್ ದೇ ಹ್ಯಾವ್ ಲಾರ್ಜ್ ಫೋರ್ಸ್ ಆಫ್ ಅಟ್ರಾಕ್ಷನ್ ಬಿಟ್ವೀನ್ ದೆಮ್. ಲಾರ್ಜ್ ಫೋರ್ಸ್ ಆಫ್ ಅಟ್ರಾಕ್ಷನ್ ಬಿಟ್ವೀನ್ ದೆಮ್ ಬಿಕಾಸ್ ಆಫ್ ದಟ್ ಯು ಕೆನಾಟ್ ಡೈವರ್ಟ್ ದೆಮ್. ಯು ಕೆನಾಟ್ ಮೇಕ್ ದೆಮ್ ಗೋ ಅವೇ. ದೂರ ಹೋಗಕ್ಕಾಗಲ್ಲ, ಅವು ಪಕ್ಕ ಪಕ್ಕ ಹೋಗಕ್ಕಾಗಲ್ಲ. ಯಾಕಂದ್ರೆ ಸ್ಪೇಸ್ ಕಡಿಮೆ ಇರುತ್ತೆ, ಫೋರ್ಸ್ ಆಫ್ ಅಟ್ರಾಕ್ಷನ್ ಕೂಡ ಜಾಸ್ತಿ ಇರುತ್ತೆ, ಇಲ್ಲಾದರೆ ಕಡಿಮೆ ಇರುತ್ತೆ. ದೆರ್ಫೋರ್ ಪಾರ್ಟಿಕಲ್ಸ್ ಆಫ್ ಮ್ಯಾಟರ್ ಹ್ಯಾವ್ ಸ್ಪೇಸ್ ಬಿಟ್ವೀನ್ ದೆಮ್ ಆ್ಯಂಡ್ ದೇ ಹ್ಯಾವ್ ಲೆಸ್ ಫೋರ್ಸ್ ಆಫ್ ಅಟ್ರಾಕ್ಷನ್ ಬಿಟ್ವೀನ್ ದೆಮ್. ಸೊ ಇವೆರಡನ್ನು ನೀವು ಇಲ್ಲಿ ಕನ್ಕ್ಲೂಡ್ ಮಾಡ್ಬೋದು ಈ ಒಂದು ಪ್ರೊಸೆಸ್ಸಲ್ಲಿ. ಲೆಟ್ಸ್ ಗೆಟ್ ಇನ್ ಟು ದಿ ಕ್ವಶನ್ 4. What are the characteristics of the particles of matter? ಅದೆ ಮೂರು ಕ್ಯಾರೆಕ್ಟರಿಸ್ಟಿಕ್ ಕೇಳಿದರೆ ಏನು ಬರ್ತೀರಿ, ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ಪಾರ್ಟಿಕಲ್ಸ್ ಆಫ್ ಮ್ಯಾಟರ್ ಅಂತ ಎರಡು ಮಾರ್ಕ್ಸ್ ಕ್ವಶನ್ ಪಕ್ಕ ಬರುತ್ತೆ. ಏನು ಬರ್ತೀರಿ, ಫಸ್ಟ್ ಒನ್ನು ಪಾರ್ಟಿಕಲ್ಸ್ ಆಫ್ ಮ್ಯಾಟರ್ ಹ್ಯಾವ್ ಸ್ಪೇಸ್ ಬಿಟ್ವೀನ್ ದೆಮ್, ಹ್ಯಾವ್ ಸ್ಪೇಸ್ ಬಿಟ್ವೀನ್ ದೆಮ್. ಅವುಗಳ ಮಧ್ಯೆ ಸ್ಪೇಸ್ ಇರುತ್ತೆ ಪಾರ್ಟಿಕಲ್ಸ್ಗಳ ಮಧ್ಯೆ. ಪಾರ್ಟಿಕಲ್ಸ್ ಆಫ್ ಮ್ಯಾಟರ್ ಮೂವ್ ಕಂಟಿನ್ಯೂಸ್ಲಿ ಆರ್ ಕಂಟಿನ್ಯೂಸ್ಲಿ ಮೂವಿಂಗ್ ಆರ್ ಕಂಟಿನ್ಯೂಸ್ಲಿ ಮೂವಿಂಗ್. ಪಾರ್ಟಿಕಲ್ಸ್ ಆಫ್ ಮ್ಯಾಟರ್ ಅಟ್ರ್ಯಾಕ್ಟ್ ಈಚ್ ಅದರ್, ಅಟ್ರ್ಯಾಕ್ಟ್ ಈಚ್ ಅದರ್. ಇವು ಮೂರು ಬೇಸಿಕ್ ಪ್ರಾಪರ್ಟೀಸು, ಮೂರು ಬೇಸಿಕ್ ಕ್ಯಾರೆಕ್ಟರಿಸ್ಟಿಕ್ಸು ಟು ಮಾರ್ಕ್ಸ್ ಕೇಳ್ತಾರೆ. ಇದನ್ನ ಫುಲ್ ಬರಿಬೇಕು ನೀವು, ಪಾರ್ಟಿಕಲ್ಸ್ ಆಫ್ ಮ್ಯಾಟರ್ ಅಂತ ಫುಲ್ ಬರಿಬೇಕು. ಸೊ ಲೆಟ್ಸ್ ಗೆಟ್ ಇನ್ ಟು ದಿ ನೆಕ್ಸ್ಟ್ ಕಾನ್ಸೆಪ್ಟ್, ದಟ್ ಈಸ್ ಸ್ಟೇಟ್ಸ್ ಆಫ್ ಮ್ಯಾಟರ್. ಸ್ಟೇಟ್ಸ್ ಆಫ್ ಮ್ಯಾಟರ್ ಏನಪ್ಪ ಹಂಗಂದ್ರೆ, ಇಫ್ ಯು ಲುಕ್ ಅಟ್ ಯುವರ್ ಸರೌಂಡಿಂಗ್ಸ್ ಯು ಸಿ ಮೆನಿ ಆಬ್ಜೆಕ್ಟ್ಸ್, ಮೆನಿ ಮಟೀರಿಯಲ್ಸ್, ಮೆನಿ ಮ್ಯಾಟರ್. ಇಫ್ ಯು ಲುಕ್ ಅಟ್ ಇನ್ ವಾಟ್ ಸ್ಟೇಟ್ ದೇ ಆರ್ ಪ್ರೆಸೆಂಟ್, ಇನ್ ವಾಟ್ ಸ್ಟೇಟ್ಸ್ ದೇ ಆರ್ ದೇರ್, ಯಾವ ಸ್ಟೇಟಲ್ಲಿ ಇದಾವಪ್ಪವು. ದೇ ಮೇ ಬಿ ಇನ್ ತ್ರೀ ಸ್ಟೇಟ್ಸ್, ಒಂದು ಸಾಲಿಡ್ ಸ್ಟೇಟು, ಲಿಕ್ವಿಡ್ ಸ್ಟೇಟು, ಇನ್ನೊಂದು ಗ್ಯಾಸಿಯಸ್ ಸ್ಟೇಟ್. ಸೊ ಮೂರು ಸ್ಟೇಟಲ್ಲಿ ಇರೋಕ್ಕೆ ಚಾನ್ಸ್ ಇದೆ.
ಯಾವುದೇ ಮ್ಯಾಟರ್ ಈ ಮೂರು ಸ್ಥಿತಿಯಲ್ಲಿ ಸ್ಟೇಟಲ್ಲಿ ಇರ್ಬೋದು, ಗೇಸಿಯಸ್ ಸ್ಟೇಟ್. ಸೊ ಲೆಟ್ಸ್ ಲುಕ್ ಅಟ್ ದಿಸ್ ಸಾಲಿಡ್ ಇನ್ ಫಸ್ಟ್, ದ ಫಸ್ಟ್ ಸ್ಟೇಟ್ ಆಫ್ ಮ್ಯಾಟರ್, ಸಾಲಿಡ್ ಸಾಲಿಡ್ ಸ್ಟೇಟ್. ಇಫ್ ಅಬ್ಸರ್ವ್ ಎನಿಥಿಂಗ್, ಪೆನ್, ಬುಕ್, ರೈಟ್, ಪೆನ್, ಬುಕ್, ಟೇಬಲ್ಲು, ಟೇಬಲ್ಲು, ಕ್ಲಾಕ್, ಸ್ಟೋನು, ಆಲ್ ದೀಸ್ ಆರ್ ಸಾಲಿಡ್ ಮಟೀರಿಯಲ್ಸ್, ಗಟ್ಟಿ ಇರ್ತವೆ, ಘನ ಸಾಲಿಡ್ ಮಟೀರಿಯಲ್ಸ್. ಇಫ್ ಯು ಅಬ್ಸರ್ವ್ ದೆಮ್, ದೇ ಹ್ಯಾವ್ ಡೆಫಿನೈಟ್ ಶೇಪ್, ದೇ ಹ್ಯಾವ್ ಡೆಫಿನೈಟ್ ಶೇಪ್, ಪಕ್ಕ ಒಂದು ಶೇಪ್ ಇರುತ್ತೆ ಅದಕ್ಕೆ. ದೇ ಹ್ಯಾವ್ ಡೆಫಿನೈಟ್ ವಾಲ್ಯೂಮ್, ಇಷ್ಟೇ ಅಂತ ಒಂದು ಸ್ಪೇಸನ್ನು ಆಕ್ಯುಪೈ ಮಾಡ್ಕೊಂಡಿರುತ್ತೆ, ಇಷ್ಟು ವಾಲ್ಯೂಮ್ ಅಂತ ಆಕ್ಯುಪೈ ಮಾಡ್ಕೊಂಡಿರುತ್ತೆ ಎವ್ರಿ ಸಾಲಿಡ್ ಮಟೀರಿಯಲ್. ಎವ್ರಿ ಸಾಲಿಡ್ ಮಟೀರಿಯಲ್ ಹ್ಯಾಸ್ ಡೆಫಿನೇಟ್ ಶೇಪ್, ಒಂದು ಆಕಾರ ಇರುತ್ತೆ, ಒಂದು ಗಾತ್ರ ಇರುತ್ತೆ. ವಾಲ್ಯೂಮ್ ಅಂದರೆ ಗಾತ್ರ, ಒಂದಿಷ್ಟು ಸ್ಪೇಸ್ ಇರುತ್ತೆ ಅದಕ್ಕೆ, ಒಂದಿಷ್ಟು ಸ್ಪೇಸನ್ನು ಆಕ್ಯುಪೈ ಮಾಡ್ಕೊಂಡಿರುತ್ತೆ. ಸಪೋಸ್ ಯು ಟೇಕ್ ಆಲ್ ದೀಸ್ ಥಿಂಗ್ಸ್ ಆ್ಯಂಡ್ ಐ ವಿಲ್ ಆಸ್ಕ್ ಯು ಟು ಚೇಂಜ್ ದರ್ ಶೇಪ್, ಆ ಶೇಪನ್ನು ಅವುಗಳ ಶೇಪನ್ನು ಚೇಂಜ್ ಮಾಡಲಿಕ್ಕೆ ಹೇಳ್ತೀನಪ್ಪ ನಾನು. ಯು ಜಸ್ಟ್ ಹ್ಯಾಮರ್ ಇಟ್, ಒಡೀರಿ, ಬಿಸಾಕಿ, ಡ್ರಾಪ್ ದೆಮ್, ಓಕೆ, ಕಟ್ ದೆಮ್, ಏನಾದರೂ ಮಾಡಿ ಶೇಪನ್ನು ಚೇಂಜ್ ಮಾಡಿ ಅಂತ ಹೇಳ್ತೀನಿ. ಐ ವಾಂಟ್ ಯು ಟು ಚೇಂಜ್ ದ ಶೇಪ್ ಆಫ್ ದೀಸ್ ಸ್ಟೋನ್, ಟೇಬಲ್, ಕ್ಲಾಕ್. ಈಸ್ ದಟ್ ಪ್ರೊಸೆಸ್ ಡಿಫಿಕಲ್ಟ್ ಆರ್ ನಾಟ್? ದಟ್ ಈಸ್ ಡಿಫಿಕಲ್ಟ್, ರೈಟ್, ಟು ಚೇಂಜ್ ದೇರ್ ಶೇಪ್, ಟು ಚೇಂಜ್ ದೇರ್ ಶೇಪ್, ಅವುಗಳ ಶೇಪನ್ನು ಚೇಂಜ್ ಮಾಡಲಿಕ್ಕೆ ಡಿಫಿಕಲ್ಟ್ ಆಗುತ್ತೆ. ಟು ಚೇಂಜ್ ದೇರ್ ಶೇಪ್ ಇಟ್ ಈಸ್ ವೆರಿ ಡಿಫಿಕಲ್ಟ್, ಭಾಳ ಫೋರ್ಸ್ ಬೇಕು ಚೇಂಜ್ ಮಾಡಲಿಕ್ಕೆ. ಶೇಪ್ ಚೇಂಜ್ ಆಗಲ್ಲ, ಇವೆನ್ ದೋ ಯು ಅಪ್ಲೈ ಇಟ್ ಈಸ್ ವೆರಿ ಡಿಫಿಕಲ್ಟ್, ದಟ್ ಟೂ ಇಟ್ ಈಸ್ ನಾಟ್ ಪಾಸಿಬಲ್. ಬಿಕಾಸ್ ಇಫ್ ಯು ಅಪ್ಲೈ ಎ ಫೋರ್ಸ್ ತಗೋದು ಹಿಂಗೆ ಹೊಡಿತಾರಪ್ಪ ಟೇಬಲ್ನ, ಶೇಪ್ ಚೇಂಜ್ ಆಗಲ್ಲ, ಮುರಿದೋಗುತ್ತೆ. ಬೇಕಾದ್ರೆ ಆ ಟೇಬಲ್ ಮುರಿದೋಗುತ್ತೆ, ದೇ ಕ್ಯಾನ್ ಬ್ರೇಕ್, ಯು ಕ್ಯಾನ್ ಬ್ರೇಕ್ ದೆಮ್, ಬಟ್ ಶೇಪ್ ಚೇಂಜ್ ಆಗೋದು ಭಾಳ ವಿರಳ. ಸಿಕ್ಕಾಪಟ್ಟೆ ಫೋರ್ಸ್ ಹಾಕ್ಬೇಕು ನೀವು, ಅವಾಗ ಶೇಪ್ ಚೇಂಜ್ ಆಗುತ್ತೆ. ದಟ್ ಈಸ್ ಟು ಚೇಂಜ್ ದಿ ಶೇಪ್ ಆಫ್ ದೋಸ್ ಸಾಲಿಡ್ ಮಟೀರಿಯಲ್ಸ್, ಇಟ್ ಈಸ್ ವೆರಿ ಡಿಫಿಕಲ್ಟ್ ಪ್ರೊಸೆಸ್. ಯು ನೀಡ್ ಮ್ಯಾಗ್ನಿಟ್ಯೂಡ್ ಆಫ್ ಸಚ್ ಎ ಬಿಗ್ ಫೋರ್ಸ್. ಯು ಕ್ಯಾನ್ ಬ್ರೇಕ್ ದೆಮ್, ಬಟ್ ದ ಶೇಪ್ ಈಸ್ ನಾಟ್ ಗೋಯಿಂಗ್ ಟು ಚೇಂಜ್ ದಟ್ ಈಸಿ. ಶೇಪ್ ಅಷ್ಟು ಬೇಗ ಚೇಂಜ್ ಆಗಲ್ಲ. ಸೊ ದಟ್ಸ್ ದೇರ್ ಕ್ಯಾರೆಕ್ಟರ್. ಅಂದರೆ ಯು ಕೆನಾಟ್ ಕಂಪ್ರೆಸ್ ದೆಮ್, ಕಂಪ್ರೆಸ್ ಮಾಡೋಕ್ಕಾಗಲ್ಲ. ನೋಡಪ್ಪ, ಈಗ ನಾನು ಕಂಪ್ರೆಸ್ ಮಾಡಬೇಕಿದ್ನ ಅದುಮ್ತಿದ್ದೀನಿ ನಾನೀಗ, ಭಾಳ ಕಷ್ಟ ಅದ್ಬೋದಿದ್ನ. ಇಟ್ಸ್ ಎ ಸಾಲಿಡ್ ಮಟೀರಿಯಲ್, ಕಬ್ಬಿಣ, ಕಬ್ಬಿಣ ಪೀಸು, ಕಂಪ್ರೆಸ್ ಮಾಡೋಕ್ಕಾಗಲ್ಲ. ಎಷ್ಟು ಫೋರ್ಸ್ ಹಾಕಬೇಕಂದ್ರೆ ಹ್ಯಾಮರ್ ಮಾಡಬೇಕು, ಒಂದು ಸತಿಗೆ ತೊಗೊಂಡು ಹೊಡಿಬೇಕು ನೀವು. ಅದು ಅದು ಸುಮ್ಮನೆ ಹೊಡೆದ್ರಾಗಲ್ಲ, ಅದನ್ನ ಭಾಳಷ್ಟು ಕಾಯಿಸಿ, ಅದನ್ನ ಭಾಳಷ್ಟು ಹೀಟ್ ಮಾಡಿ ಹೊಡೆದ್ರೆ ಅವಾಗ ಶೇಪ್ ಚೇಂಜ್ ಆಗುತ್ತೆ. ಕುಲಿಮೆ ನೋಡ್ತೀರಿ, ಕುಲಿಮೇಲೆ ನೀವು ನೋಡಿರ್ತೀರಿ, ಕುಲಿಮೆ ಕೆಲಸ ಮಾಡೋರನ್ನೆಲ್ಲ, ಅಲ್ಲಿ ಮಾಡಿರ್ತಾರೆ, ಕಬ್ಬಿಣೆಲ್ಲ ಬೆಂಕಿಯಲ್ಲಿ ಹಾಕ್ತಾರೆ, ಭಾಳಷ್ಟು ಹೀಟ್ ಮಾಡ್ತಾರೆ, ರೆಡ್ ಹಾಟ್ ಐರನ್ ಆಗಬೇಕದು, ಕೆಂಪಗೆ ಆಗಬೇಕದು, ಅಷ್ಟು ಹೀಟ್ ಮಾಡ್ತಾರೆ, ಅವಾಗ ಅದನ್ನ ಹೊಡಿತಾರೆ, ಶೇಪ್ ಚೇಂಜ್ ಆಗುತ್ತೆ. ಸುಮ್ಮನೆ ಹೊಡೆದ್ರೆ ಶೇಪ್ ಚೇಂಜ್ ಆಗಲ್ಲ. ಸೊ ದೇ ಹ್ಯಾವ್ ದರ್ ಟೆಂಡೆನ್ಸಿ, ಆಲ್ ದ ಸಾಲಿಡ್ ಮಟೀರಿಯಲ್ಸ್ ಹ್ಯಾವ್ ಎ ಟೆಂಡೆನ್ಸಿ ಟು ರಿಮೇನ್ ದೇರ್ ಓನ್ ಶೇಪ್, ಟು ರಿಮೇನ್ ಇನ್ ದ ಓನ್ ಶೇಪ್. ಅವುಗಳ ಶೇಪಲ್ಲಿ ಇರಲಿಕ್ಕೆ ಒಂದು ಟೆಂಡೆನ್ಸಿ ತೋರಿಸುತ್ತೆ, ಒಂದು ಪ್ರಾಪರ್ಟಿ ತೋರಿಸುತ್ತೆ. ದೇ ಹ್ಯಾವ್ ದಟ್ ಟೆಂಡೆನ್ಸಿ, ದೇ ಹ್ಯಾವ್ ದಟ್ ಪ್ರಾಪರ್ಟಿ ಟು ರಿಮೇನ್ ಇನ್ ದೇರ್ ಓನ್ ಶೇಪ್. ಅವುಗಳ ಶೇಪಲ್ಲಿ ಇರಲಿಕ್ಕೆ ಒಂದು ಪ್ರಾಪರ್ಟಿ ತೋರಿಸುತ್ತೆ, ವಿಚ್ ಮೀನ್ಸ್ ದಟ್ ದೇ ಹ್ಯಾವ್ ವೆರಿ ವೆರಿ ಲೆಸ್ ಕಂಪ್ರೆಷಬಿಲಿಟಿ ಕ್ಯಾರೆಕ್ಟರ್. ಕಂಪ್ರೆಸ್ ಮಾಡೋಕ್ಕಾಗಲ್ಲ ಅವನ್ನ ನಾವು, ಕಂಪ್ರೆಷಬಿಲಿಟಿ ಈಸ್ ವೆರಿ ವೆರಿ ಲೆಸ್. ಹಾಗಾಗಿ ಅದು ನಾವು ನೆಗ್ಲಿಜಬಲ್ ಅಂತೀವಿ, ನೆಗ್ಲಿಜಬಲ್ ಕಂಪ್ರೆಷಬಿಲಿಟಿ. ಸಾಲಿಡ್ಸ್ ಹ್ಯಾವ್ ನೆಗ್ಲಿಜಬಲ್ ಕಂಪ್ರೆಷಬಿಲಿಟಿ. ದೇ ಹ್ಯಾವ್ ಅ ಟೆಂಡೆನ್ಸಿ ಟು ರೀಗೇನ್ ದೇರ್ ಪೊಸಿಷನ್, ಟು ರೀಗೇನ್ ದೇರ್ ಶೇಪ್. ದೇ ವಿಲ್ ಶೋ ಎ ಸಚ್ ಎ ಲಾರ್ಜ್ ಟೆಂಡೆನ್ಸಿ ಟು ರಿಮೇನ್ ಇನ್ ದಿಟ್ಸ್ ಒರಿಜಿನಲ್ ಶೇಪ್. ಕಂಪ್ರೆಸ್ ಮಾಡೋಕ್ಕಾಗಲ್ಲ. ದೇ ಆರ್ ವೆರಿ ರಿಜಿಡ್, ಭಾಳ ಗಟ್ಟಿ ಇರ್ತವೆ. ಕಂಪ್ರೆಸ್ ಮಾಡೋಕ್ಕಾಗಲ್ಲ ಅಂದ್ರೇನು, ರಿಜಿಡ್ ಅಂತ ಅರ್ಥ. ದೇ ಆರ್ ವೆರಿ ರಿಜಿಡ್, ಭಾಳ ಗಟ್ಟಿ ಇರ್ತವೆ. ದೇ ಡು ನಾಟ್ ಡಿಫ್ಯೂಸ್ ವಿತ್ ಈಚ್ ಅದರ್ ವೆರಿ ಈಸಿಲಿ. ಡಿಫ್ಯೂಷನ್ ಆಗಲ್ಲ ಬೇಗ, ಡಿಫ್ಯೂಷನ್
ಅಷ್ಟು ಬೇಗ ಆಗಲ್ಲ, ಬೇಗ ಆಗೋದಿಲ್ಲ, ದೇ ಡೋಂಟ್ ಡಿಫ್ಯೂಜ್. ನೋಡಿ, ಲಿಕ್ವಿಡಲ್ಲಿ ನಾವು ವಾಟ್ರಲ್ಲಿ ಇಂಕನ್ನು ಮಿಕ್ಸ್ ಮಾಡಿದ್ರಿ, ಡಿಫ್ಯೂಷನ್ ಆಯಿತು, ಇಂಟರ್ಮಿಕ್ಸಿಂಗ್ ಆಯಿತು. ಸಾಲ್ಟನ್ನು ನೀರಲ್ಲಿ ಮಿಕ್ಸ್ ಮಾಡಿದ್ರಿ, ಡಿಫ್ಯೂಷನ್ ಆಯಿತು. ಅದೇ ಸಾಲಿಡ್ ಟು ಸಾಲಿಡ್ ಡಿಫ್ಯೂಷನ್ ಆಗುತ್ತೆ? ಆಗಲ್ಲ. ನೋಡಿ, ಇದೇನಿದು ಸಾಲ್ಟ್, ಇದೇನಿದು ಸ್ಟೋನು, ಮಿಕ್ಸ್ ಮಾಡಿರಿ, ಮಿಕ್ಸ್ ಆಗುತ್ತಾ? ಇಂಟರ್ಮಿಕ್ಸ್ ಆಗುತ್ತೆ? ಆಗಲ್ಲ. ಅದೇ ಸಾಲ್ಟನ್ನು ನೀರಲ್ಲಿ ಹಾಕಿದ್ರೆ ಇಂಟರ್ಮಿಕ್ಸ್ ಆಗುತ್ತೆ, ಲಿಕ್ವಿಡಲ್ಲಿ ಹಾಕಿದ್ರೆ ಆಗುತ್ತೆ. ಅದೇ ಸಾಲಿಡನ್ನು ಸಾಲಿಡಲ್ಲೇ ನೀವು ಡಿಫ್ಯೂಷನ್ ಮಾಡೋಕ್ಕಾಗಲ್ಲ. ಯು ಕೆನಾಟ್ ಡೂ ದಿ ಡಿಫ್ಯೂಷನ್ ಪ್ರೊಸೆಸ್ ಬಿಟ್ವೀನ್ ದಿ ಸಾಲಿಡ್ಸ್. ಡಿಫ್ಯೂಷನ್ ಆಗಲ್ಲ ಅಲ್ಲಿ. ಇವೆಲ್ಲ ಪ್ರಾಪರ್ಟೀಸ್ ಆಫ್ ಸಾಲಿಡ್. ಇವೆಲ್ಲ ದೀಸ್ ಆರ್ ದಿ ಪ್ರಾಪರ್ಟೀಸ್ ಆಫ್ ಸಾಲಿಡ್. ದೇ ಹ್ಯಾವ್ ಡೆಫಿನೆಟ್ ಶೇಪ್, ದೇ ಹ್ಯಾವ್ ಡೆಫಿನೆಟ್ ವಾಲ್ಯೂಮ್, ದೇ ಹ್ಯಾವ್ ವೆರಿ ನೆಗ್ಲಿಜಿಬಲ್ ಕಂಪ್ರೆಸಿಬಿಲಿಟಿ, ದೇ ಆರ್ ವೆರಿ ರಿಜಿಡ್, ಭಾಳ ಗಟ್ಟಿ ಇರ್ತವೆ. ರೈಟ್, ದೇ ಡು ನಾಟ್ ಡಿಫ್ಯೂಸ್ ವಿತ್ ಈಚ್ ಅದರ್. ಒಂದಕ್ಕೊಂದು ಡಿಫ್ಯೂಸ್ ಆಗಲ್ಲ, ಒಂದಕ್ಕೊಂದು ಇಂಟರ್ಮಿಕ್ಸ್ ಆಗಲ್ಲ. ದೇ ಹ್ಯಾವ್ ವೆರಿ ಬಿಗ್ ಫೋರ್ಸ್ ಆಫ್ ಅಟ್ರಾಕ್ಷನ್ ಬಿಟ್ವೀನ್ ದ ಪಾರ್ಟಿಕಲ್ಸ್. ಸೊ ದ ಪಾರ್ಟಿಕಲ್ಸ್ ಆಫ್ ಸಾಲಿಡ್ ವಿಲ್ ಹ್ಯಾವ್ ಎ ಲಾರ್ಜ್ ಫೋರ್ಸ್ ಆಫ್ ಅಟ್ರಾಕ್ಷನ್. ದೇ ಹ್ಯಾವ್ ಎ ಟೆಂಡೆನ್ಸಿ ಟು ಕಮ್ ಬ್ಯಾಕ್ ಟು ದೇರ್ ಒರಿಜಿನಲ್ ಪೊಸಿಷನ್. ದೇ ವಾಂಟ್ ಟು ರಿಮೇನ್ ಇನ್ ದೇರ್ ಓನ್ ಶೇಪ್. ಯು ಕ್ಯಾನ್ ಬ್ರೇಕ್ ದೆಮ್, ಬಟ್ ಟು ಚೇಂಜ್ ದೇರ್ ಶೇಪ್, ಇಟ್ ಈಸ್ ವೆರಿ ಡಿಫಿಕಲ್ಟ್. ಇಟ್ ಈಸ್ ವೆರಿ ಡಿಫಿಕಲ್ಟ್. ಆಲ್ ದೀಸ್ ಆರ್ ದಿ ಪ್ರಾಪರ್ಟೀಸ್ ಆಫ್ ಸಾಲಿಡ್. ಫಾರ್ ಎಕ್ಸಾಂಪಲ್, ರಬ್ಬರ್ ಬ್ಯಾಂಡ್ ಇದೆ, ಇದ್ರ ಶೇಪ್ ಚೇಂಜ್ ಮಾಡ್ಬೋದು ನೀವು ಬೈ ಅಪ್ಲೈಯಿಂಗ್ ಎಕ್ಸ್ಟರ್ನಲ್ ಫೋರ್ಸ್ ಟು ದಟ್ ರಬ್ಬರ್ ಬ್ಯಾಂಡ್. ಯು ಕ್ಯಾನ್ ಚೇಂಜ್ ದಿ ಶೇಪ್, ಎಲಾಂಗೇಟ್ ಮಾಡ್ಬೋದು. ಹಂಗಂತೇಳಿ ಇದು ಸಾಲಿಡ್ ಅಲ್ಲ ಅಂತ ಹೇಳೋಕ್ಕಾಗಲ್ಲ. ನೀವು ಫೋರ್ಸನ್ನು ತೆಗೀರಿ, ನೀವು ಹಾಕಿರ್ತಕ್ಕಂಥ ಫೋರ್ಸನ್ನು ತೆಗೀರಪ್ಪ, ಬಿಟ್ಬಿಡ್ರಿ, ಮತ್ತೆ ಇಟ್ ಕಮ್ಸ್ ಬ್ಯಾಕ್ ಟು ಇಟ್ಸ್ ಒರಿಜಿನಲ್ ಶೇಪ್. ಸಾಲಿಡ್ಸ್ ಹ್ಯಾವ್ ಎ ಟೆಂಡೆನ್ಸಿ ಟು ಕಮ್ ಬ್ಯಾಕ್ ಟು ದೇರ್ ಒರಿಜಿನಲ್ ಶೇಪ್ ಇಫ್ ದೇ ಆರ್ ಸಬ್ಜೆಕ್ಟೆಡ್ ಟು ಆನ್ ಎಕ್ಸ್ಟರ್ನಲ್ ಫೋರ್ಸ್. ವ್ಯಾನ್ ದ ಸಾಲಿಡ್ಸ್ ಆರ್ ಸಬ್ಜೆಕ್ಟೆಡ್ ಟು ಎಕ್ಸ್ಟರ್ನಲ್ ಫೋರ್ಸ್, ಅಂದರೆ ಎಕ್ಸ್ಟರ್ನಲ್ ಫೋರ್ಸ್ ಹಾಕಿದಾಗ ದೇ ಶೋ ಎ ಟೆಂಡೆನ್ಸಿ ಟು ರಿಮೇನ್ ಇನ್ ದೇರ್ ಓನ್ ಶೇಪ್, ಇನ್ ದೇರ್ ಒರಿಜಿನಲ್ ಶೇಪ್. ಒರಿಜಿನಲ್ ಶೇಪಿಗೆ ಬರಲಿಕ್ಕೆ ಒಂದು ಟೆಂಡೆನ್ಸಿ, ಒಂದು ಪ್ರಾಪರ್ಟಿ, ಒಂದು ವಿಷನ್ನು ತೋರಿಸ್ತವೆ ಯಾವ ಸಾಲಿಡ್ ಮಟೀರಿಯಲ್ಸ್. ಈಗ ಸ್ಪಾಂಜ್, ಸ್ಪಾಂಜ್ ಇದೆ, ಸ್ಪಂಜು ಆಯ್ತಲ್ಲ ಇದೆ. ಯು ಕ್ಯಾನ್ ಕಂಪ್ರೆಸ್ ದಟ್, ಕಂಪ್ರೆಸ್ ಮಾಡ್ಬೋದು. ಯು ಕ್ಯಾನ್ ಕಂಪ್ರೆಸ್ ದಟ್. ಹಂಗಂತೇಳಿ ಇದು ಸಾಲಿಡ್ ಅಲ್ಲ ಅಂತ ಹೇಳೋಕ್ಕಾಗಲ್ಲ. ವೈ ಯು ಕ್ಯಾನ್ ಕಂಪ್ರೆಸ್ ದಟ್? ಬಿಕಾಸ್ ದಿ ಸ್ಪಾಂಜ್ ಆಸ್ ಮೈನ್ಯೂಟ್ ವೋಲ್ಸ್ ಆಲ್ ಓವರ್ ಇಟ್. ಸಣ್ಣ ಸಣ್ಣ ರಂಧ್ರಗಳಿದ್ದಾವೆ, ಸಣ್ಣ ಸಣ್ಣ ತೂತಿದ್ದಾವೆ. ಏರ್ ಈಸ್ ಟ್ರ್ಯಾಪ್ಡ್ ಇನ್ ದೋಸ್ ಓಲ್ಸ್. ಎಲ್ಲ ಸಂಧಿಯಲ್ಲಿ ಗಾಳಿ ಇದೆ. ವೆನ್ ಕಂಪ್ರೆಸ್ ದಟ್ ಏರ್ ಎಕ್ಸ್ಪೆಲ್, ಏರ್ ಹೊರಗೆ ಬರುತ್ತೆ, ಗಾಳಿ ಹೊರಗೆ ಬರುತ್ತೆ. ದಿಸ್ ಇಸ್ ವೈ ಯು ಕ್ಯಾನ್ ಕಂಪ್ರೆಸ್ ದಟ್, ಬಟ್ ನೋ ಯು ಕೆನಾಟ್ ಕಂಪ್ರೆಸ್. ಇದಕ್ಕಿಂತ ಜಾಸ್ತಿ ಕಂಪ್ರೆಸ್ ಮಾಡೋಕ್ಕಾಗಲ್ಲ, ಯಾಕಂದರೆ ಇಟ್ಸ್ ಎ ಸಾಲಿಡ್ ಮಟೀರಿಯಲ್. ಇಟ್ ಈಸ್ ಎ ಸಾಲಿಡ್ ಮಟೀರಿಯಲ್. ದೇ ಶೋ ಲೆಸ್ ಕಂಪ್ರೆಸಿಬಿಲಿಟಿ, ಆರ್ ದೇ ಹ್ಯಾವ್ ಅ ವೆರಿ ವೆರಿ ನೆಗ್ಲಿಜಿಬಲ್ ಕಂಪ್ರೆಸಿಬಿಲಿಟಿ ಕ್ಯಾರೆಕ್ಟರ್. ದೇ ಹ್ಯಾವ್ ಡೆಫಿನೆಟ್ ಶೇಪ್, ದೇ ಹ್ಯಾವ್ ಡೆಫಿನೆಟ್ ವಾಲ್ಯೂಮ್, ದೇ ಹ್ಯಾವ್ ಡೆಫಿನೆಟ್ ಬೌಂಡರಿ. ಬೌಂಡ್ರಿ ಕೂಡ ಎ ಫಿಕ್ಸ್ಡ್ ಬೌಂಡ್ರಿ ಇರುತ್ತೆ, ಡೆಫಿನೆಟ್ ಬೌಂಡ್ರಿ ಇರುತ್ತೆ ಆ ಆಬ್ಜೆಕ್ಟ್ಸ್ಗಳಿಗೆ. ಆಲ್ ದೀಸ್ ಆರ್ ದಿ ಪ್ರಾಪರ್ಟೀಸ್ ಆಫ್ ಸಾಲಿಡ್ಸ್. ಸೊ ವಿಲ್ ಟಾಕ್ ಅಬೌಟ್ ಲಿಕ್ವಿಡ್ ಗ್ಯಾಸ್ ಸ್ಟೇಟ್ ಇನ್ ದಿ ನೆಕ್ಸ್ಟ್ ಕ್ಲಾಸ್ ಇನ್ ಪಾರ್ಟ್ 3. ಥ್ಯಾಂಕ್ ಯು.